ಕೃಷ್ಣದ ಕಡು ಕರುಣದಲ್ಲಿ ಮೈದಡವಿ ಮನ್ನಿಸುತ್ತಾಗ ಕೃಷ್ಣದ ಕಡು ಕರುಣದಲ್ಲಿ ಮೈದಡವಿ ಮನ್ನಿಸುತ್ತಾಗ ಸಂಬಂಧ ಹುಟ್ಟಿನಿಂದ ಬಂದದ್ದು, ಅದರಲ್ಲಿ ಯಾರಿಗೂ ಪ್ರವೇಶವಿಲ್ಲ. ಎಲ್ಲಿ ನನಗೆ ಕೇಡಾಗುವುದೋ ಎಂಬ ಆತಂಕ ರುಕ್ಮಿಣಿಗೆ. ಸಿಟ್ಟಿನಿಂದ ಆಡಿದ ಮಾತುಗಳನ್ನು ನೆನಪಿಟ್ಟುಕೊಂಡು ಬದುಕಿದರೆ ನಗುವುದಕ್ಕೆ ಸಂದರ್ಭವೇ ಬರುವುದಿಲ್ಲ. ತಂಗಿ, ಉಳಿದವರ ಸಿಟ್ಟು ದೊಡ್ಡದಲ್ಲ. ಕೆಟ್ಟ ಗಳಿಗೆಯಲ್ಲಿ ನಾನು ಸಿಟ್ಟು ಮಾಡಿ ನಿನ್ನ ಪ್ರೀತಿಯನ್ನು ನಾನು ತಿಳಿಯದವನೇ. ನೀನು ನನ್ನ ತಂಗಿಯಲ್ಲ, ತಾಯಿ ಎಂದು ತಿಳಿದು ಬೇಡುತ್ತಿದ್ದೇನೆ. ಹುಟ್ಟ ಸೇವ ಕೊಟ್ಟುವೆನು, ಹುಟ್ಟ ಸೇವ ಕೊಟ್ಟುವೆನು ನಿನ್ನಯ ಪಟ್ಟದರಸಗೆ ಬೇಡಿ ನಿನ್ನಯ ಪಟ್ಟದರಸಗೆ ಬೇಡಿ ಕರುಣಾ ದೃಷ್ಟಿಯನು ಮಾಡಮ್ಮ ಕಾಮ್ಯ ಕಾವನಕ್ಕೆ ಹೋಗಿಂದ ಕರುಣಾ ದೃಷ್ಟಿಯನು ಮಾಡಮ್ಮ ಕಾಮ್ಯ ಕಾವನಕ್ಕೆ ಹೋಗಿಂದ ಪುಟ್ಟ ಸೆರ ಕೊಟ್ಟುವೆನು ಆ ತಂಗಿ, ಮಾಡಿದ ಸಿಟ್ಟಿಗೆ ಪಶ್ಚಾತ್ತಾಪ ಆಗಿದೆ. ಪಾರ್ಥ ಉದ್ದೇಶಪೂರ್ವಕವಾಗಿ ಇಂತಹ ಕೆಲಸ ಮಾಡಿರಲಿಕ್ಕಿಲ್ಲ. ಏನೇ ಆಗಿದ್ದರೂ ನನ್ನ ಪಾರ್ಥ ನಿನ್ನ ಪ್ರೀತಿಗೆ ಕರಗುವವನೇ. ಅದರಲ್ಲಿಯೂ ನಿನ್ನ ಈ ಮುದ್ದು ಮುಖವನ್ನು ಕಂಡರೆ ಅವನ ವಿಚಾರವೇ ಬದಲಾದೀತು. ಅಂತಹ ದಾಂಪತ್ಯ ನಿಮ್ಮದು. ತಂಗಿ, ಪಾರ್ಥನಿಗೆ ನೀನೇ ಒಂದು ಮಾತು ಹೇಳಿದರಾಗದೆ. ನಿನ್ನ ಅಣ್ಣನ ಸಲುವಾಗಿ ಇಷ್ಟು ಮಾಡಬೇಕು ತಂಗಿ. ಸೆರಗೊಟ್ಟಿ ಬೇಡ್ತೇನೆ. ನೀನು ಕಾಮ್ಯ ಕಾವನಕ್ಕೆ ಹೋಗಬೇಕು ತಂಗಿ, ಹೋಗಬೇಕು. ಹೇ ದಯಾನಿಧಿಯೇ ನಿ ಕೇಳನ್ನ ಸ್ವಲ್ಪ. ಹೇ ದಯಾನಿಧಿಯೇ ನಿ ಕೇಳನ್ನ ಸ್ವಲ್ಪ. ಭೇದ ಬುದ್ಧಿಗಳನ್ನ ಮನದೊಳಗಿಲ್ಲ. ಭೇದ ಬುದ್ಧಿಗಳನ್ನ ಮನದೊಳಗಿಲ್ಲ. ಆಗೋದಾಗಲಿ ಹೋಗಿ ಬೇಡಿನದೆಲ್ಲ. ಆಗೋದಾಗಲಿ ಹೋಗಿ ಬೇಡಿನದೆಲ್ಲ. ಆಗುಗೋಗುವುದ ಮುಂದೆ ಶಿವನೊಬ್ಬ ಬಲ್ಲ. ಆಗುಗೋಗುವುದ ಮುಂದೆ ಶಿವನೊಬ್ಬ
ಬೇಗ ಹೋಗಿ ಬಾ ತಂಗಿ. ಈಗ ಸಮಾಧಾನ ಆಯ್ತಣ್ಣ. ಹೋಗಿ ಬಾ ಎಂದೆಲ್ಲ ಹೋಗಿ ಬರ್ತೇನಣ್ಣ. ತಂಗಿ, ಅಣ್ಣ, ಜೊತೆಯಲ್ಲಿ ಧೈರ್ಯಕ್ಕಾಗಿ ಸಾತ್ವಿಕಿ ಸಂವಾದಿಯಾದವರನ್ನು ಕೂಡಿಕೊಂಡು ಹೋಗು. ಯಾವ್ದವ್ರು ಬೇಡ ಅಣ್ಣ. ಮಗನ ಮಗನ